ಬ್ರಹ್ಮ ಗುರು ವಿಷ್ಣು ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ನಮಃ. ಅಂದನಾಥರ ತಂದೆ ಶ್ರೀ ಗುರು ಪುಟ್ಟರಾಜೇಶ್ವರ ಗುರುಜಿನ ಗಾಲಯೋಗಿ ಪಂಚಾಕ್ಷರೇಶ್ವರ ತಂದೆ ನಿಮಗೆ ಕೋಟಿ ನಮನ ನಿಮಗೆ ಕೋಟಿ ನಮನ. ಓಂಕಾರ ನಾದದಲ್ಲಿ ಜೈಕಾರ ಹಮ್ಮಲಿ ಹಮ್ಮಲಿ ನಾಟ್ಯದೇವಿ ಕುಳಿ ಕುಳಿದು ಬಂದಳವ ನಾಟ್ಯ ರಸವತ ಹರಿಸಲಿ ಹರಿಸಲಿ ನಾಟ್ಯ ರಸವತ ಹರಿಸಲಿ ನಾಟ್ಯ ರಸವತ ಹರಿಸಲಿ. ವಿಶ್ವಮಾತೆ ಕನ್ನಡದ ತಾಯಿ ಹೊಸ ಭಾವಗೀತೆಯ ಹಾಡಲಿ ವಿಶ್ವಮಾತೆ ಕನ್ನಡದ ತಾಯಿ ಹೊಸ ಭಾವಗೀತೆಯ ಹಾಡಲಿ ಅದನ್ನು ಕೇಳಿ ಶಿವ ಪಾರ್ವತಿಯೊಡನೆ ತಾಂಡವಾಡುತ್ತವಾಡಲಿ ಅದನ್ನು ಕೇಳಿ ಶಿವ ಪಾರ್ವತಿಯೊಡನೆ ತಾಂಡವಾಡುತ್ತವಾಡಲಿ ಕವಿಳು ತಂದಾಗಿ ನುಡಿಯಲಿ ನಾದದಲ್ಲಿ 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 ಕುಳಿತು ಬಂದು ನವ ನಾಟ್ಯ ರಸವತ ಹರಿಸಲಿ ನಾಟ್ಯ ರಸವತ ಹರಿಸಲಿ. ಓಂಕಾರದ ನಾದದಲ್ಲಿ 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 ಕದಂಬ ರಾಷ್ಟ್ರಕೂಟರು ಮತ್ತೆ ಬರಗಿಳಿದು ಬರಲಿ ಗಂಡ ಕದಂಬ ರಾಷ್ಟ್ರಕೂಟರು ಮತ್ತೆ ಬರಗಿಳಿದು ಬರಲಿ ಹಣ್ಣ ಭಕ್ತ ಕುಲಕೇಶಿತಲಮ್ಮ ವಿಜಯ ಕಾಣಲಿ ಭಕ್ತ ಭಕ್ತ ಕುಲಕೇಶಿತಲಮ್ಮ ವಿಜಯ ಕಾಣಲಾವುದರಿ ಮಂಗಲ ಧರಿಸಲಿ. ಓಂಕಾರದ ನಾದದಲ್ಲಿ ಜೈಕಾರ ಹೊರಹೊಮ್ಮಲಿ ನಾಟ್ಯದೇವಿ ಕುಳಿ ಕುಳಿತು ಬಂದು ನವ ನಾಟ್ಯ ರಸವತ ಹರಿಸಲಿ ನಾಟ್ಯ ರಸವತ ಹರಿಸಲಿ. ಓಂಕಾರದ ನಾದದಲ್ಲಿ ನಾದದಲ್ಲಿ ನಾದದಲ್ಲಿ
ಪರಮೇಶ್ವರ ಕೃಪೆಯು ನಮಗಿಂದು ಇರಲಿ. ಜಯ ಜಯ ಕಾಳೆಯ ಊಗಲಿ, ಜಯ ಜಯ ಕಾಳೆಯ ಊಗಲಿ. ಮೊಟ್ಟಲೋದು ಬಾನಂತಲೇ, ಮೊಟ್ಟಲೋದು ಬಾನಂತಿನಲಿ. ಓಂ ಜಯಕಾರ ಹೊರಹೊಮ್ಮಲಿ. ನಾಟ್ಯದೇವಿ ಗುಳಿ ಗುಳಿದು ಬಂದು ನವನಾಟ್ಯ ರಸವತ. ಓಂಕಾರದ ನಾದದಲ್ಲಿ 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 ಹಣ್ಣು ಹಣ್ಣಿನ ತುಂಗಾ ಸೇರದೆ ಗಂಗಾ ನದಿಗಳು ಹರಿದು ಬೆಳಗುವ ಈ ನಾಡು. ತುಂಗಾ ಸೇರದೆ ಗಂಗಾ ನದಿಗಳು ಹರಿದು ಬೆಳಗುವ ಈ ನಾಡು. ಕನ್ನಡ ನಾಡಲ್ಲಿ ಹುಟ್ಟಿದವರು ನಾವೆಲ್ಲರೂ ಒಂದೇ. ಜಯ ಭಾರತ ವೀರರಾಣಿ ಕಿತ್ತೂರ ಚೆನ್ನಮ್ಮ ಯುದ್ಧ ಮಾಡಿದ ಈ ನಾಡು. ವೀರರಾಣಿ ಕಿತ್ತೂರ ಚೆನ್ನಮ್ಮ ಯುದ್ಧ ಮಾಡಿದ ಈ ನಾಡು. ಮಹಾತ್ಮ ಗಾಂಧಿ, ಚಾಚಾ ನೆಹರು, ಸ್ವತಂತ್ರ ಜಯ ಭಾರತ ನಮ್ಮಯ ನಾಡು. ಜಯ ಭಾರತ ಜಯ ಭಾರತ ನಮ್ಮಯ ನಾಡು. ರಾಗಂ ನಾರಾಯಣ ಪ್ರಿಯ ಮನ ಶ್ರೀ ವೀರಭದ್ರೇಶ ನಂಬಿ ನಿಂತೆ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ವೀರಭದ್ರೇಶ
ತಂದೆ ವೀರಭದ್ರೇಶ್ವರ, ದುಷ್ಟರನ್ನು ಸಂವರಿಸಿ ಶಿಷ್ಟರನ್ನು ಕಾಪಾಡುವನು ನೀನೇ ತಂದೆ, ನೀನೇ. ಅಂತೆ ಈ ಜಗದಲ್ಲಿ ನಮ್ಮಂತ ಬಡವರನ್ನು ರಕ್ಷಿಸೋ ಭಾರ ನಿನ್ನದಾಗಿದೆಯಪ್ಪ, ನಿನ್ನದಾಗಿದೆ. ನನ್ನ ಗಂಡ ಶ್ರೀರಾಮಚಂದ್ರ ಅಷ್ಟೇ ಅಲ್ಲ, ಮತ್ತು ನನ್ನ ಮೈದುನರು ಮಕ್ಕಳ ಸಮಾನ ಇರುವಾಗ ಈ ರೈತರ ಮನೆತನವನ್ನು ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಇವತ್ತು ಭೀಮನ ಅಮಾವಾಸ್ಯೆ. ನನ್ನ ಗಂಡನ ಪಾದ ಪೂಜೆಯನ್ನು ಮಾಡಿ ನನ್ನ ಗಂಡನಿಗೆ 100 ಆಯುಷ್ಯ ಕೊಟ್ಟು ಕಾಪಾಡು ಅಂತ ನಿನ್ನಲ್ಲಿ ಬೇಡಿಕೊಳ್ತೇನೆ ತಂದೆ, ಬೇಡಿಕೊಳ್ತೇನೆ. ಪಾರ್ವತಿ, ಪಾರ್ವತಿ ರೀ ಬನ್ರಿ, ಈಗ ತಾನೇ ದೇವರ ಪೂಜೆಯನ್ನು ಮಾಡಿ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ರೀ ನೀವು ಬೇಗನೆ ದೇವರಿಗೆ ನಮಸ್ಕಾರ ಮಾಡಿ ಕುಳಿತುಕೊಳ್ಳಿ, ನಿಮ್ಮ ಪಾದ ಪೂಜೆಯನ್ನು ಮಾಡಬೇಕು. ನನಗೆ ಆಶೀರ್ವಾದ ಮಾಡಿ ಸ್ವಾಮಿ, ಆಶೀರ್ವಾದ. ಎದ್ದೇಳು ಪಾರ್ವತಿ, ಎದ್ದೇಳು. ನಾಡಿನ ಸಂಸ್ಕೃತಿಯಂತೆ ನೀತಿ ನಿಯಮಗಳನ್ನು ಪಾಲಿಸುವ ನಿನ್ನ ಸತಿಯಾಗಿ ಪಡೆದ ನಾನೇ ಧನ್ಯ. ಪಾರ್ವತಿ, ನನಗಿಂದು ತುಂಬಾ ಸಂತೋಷವಾಗುತ್ತಿದೆ. ಈ ಸಂತೋಷದ ಸಮಯದಲ್ಲಿ ನಾನು ಪ್ರೀತಿಯ ಕಾಣಿಕೆ ಕೊಡುವೆ. ಬಂಗಾರದ ಒಡವೆ ಕೊಡುವಷ್ಟು ಶ್ರೀಮಂತ ನಾನಲ್ಲ, ನಾನು ಬಡ ರೈತ. ಬಂಗಾರ ಕಳೆದು ಹೋದರೂ ಹೋಗಬಹುದು. ನಾನೀಗ ಕೊಡುವ ಪ್ರೀತಿಯ ಕಾಣಿಕೆ ನಾನು ಜೀವಂತ ಇರೋವರೆಗೂ ಇದು ಶಾಶ್ವತ. ಇದು ರೈತ ಹಚ್ಚಿದ ಸಿಂಧೂರ ತಿಲಕ, ನನ್ನ ಜೀವನ ಸಾರ್ಥಕ. ರೀ ನಿಮ್ಮ ಜೀವನ ಅಷ್ಟೇ ಸಾರ್ಥಕ ಅಲ್ಲ ರೀ, ನನ್ನ ಜೀವನ ಕೂಡ ಸಾರ್ಥಕವಾಯಿತು. ನಿಮ್ಮಂಥ ಪತಿಯನ್ನು ಪಡೆಯಬೇಕಾದ್ರೆ ನಾನು ಪುಣ್ಯ ಮಾಡಿ ಬಂದಿದ್ದೇನೆ ಸ್ವಾಮಿ, ಪುಣ್ಯ ಮಾಡಿ ಬಂದಿದ್ದೇನೆ. ಅಷ್ಟೇ ಅಲ್ಲ ರೀ, ಹೆಣ್ಣಿಗೆ ಈ ಸರಿತನ, ಬಡತನ, ಅದು ಅಲ್ಲದೆ ಈ ದುಡ್ಡು, ಐಶ್ವರ್ಯ ಇದು ಯಾವುದೂ ಶಾಶ್ವತ ಅಲ್ಲ. ಈ ಗಂಡನ ಪ್ರೀತಿ ಹೊಂದಿದ್ರೆ ಅಷ್ಟೇ ಸಾಕು ಸ್ವಾಮಿ, ಅಷ್ಟೇ ಸಾಕು. ಪಾರ್ವತಿ, ಧನ್ಯ ಮಿಲನ ಇದೇ ಅಲ್ಲವೇ? ಪ್ರತಿಯೊಬ್ಬರ ಜೀವನದಲ್ಲಿ ಸುಂದರವಾದಿ ಬಾಳು ಬದುಕಲು ಏನು ಬೇಕು? ಗಂಡನ ಪ್ರತಿ ಹೆಜ್ಜೆಯಲ್ಲೂ ಬೆನ್ನಿಗೆ ನಿಲ್ಲುವ ಸತಿ ಸಂಸಾರದ ಜ್ಯೋತಿ. ನನ್ನ ಮನೆ ಬೆಳಗಲು ಬಂದ ಮಹಾಲಕ್ಷ್ಮಿ ನೀನು. ಹೆಣ್ಣು ಜಗದ ಕಣ್ಣು, ಮಮತೆಯ ಮಗಳಾಗುವ ಹೆಣ್ಣು, ಮೆಚ್ಚಿನ ಮಡದಿಯಾಗುವ ಹೆಣ್ಣು, ತನ್ನ ಜೀವನವನ್ನೇ ಪಣವಾಗಿಟ್ಟು ಜನ್ಮ ಕೊಡುವವಳು ತಾಯಿ ಹೆಣ್ಣು. ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಇಷ್ಟೆಲ್ಲ ಗೊತ್ತಿದ್ದರು ತಾಯಿ ಗರ್ಭದಲ್ಲಿ ಹೆಣ್ಣು ಮಗುವನ್ನು ಭ್ರೂಣ ಹತ್ಯೆ ಮಾಡಿದ್ರಲ್ಲ. ಇಂದು ಹೆಣ್ಣು ಬೇಕು ಅಂತ ಹಾದಿ ಬೀದಿ ತಿರುಗುವರಲ್ಲ, ಎಂತ ದೌರ್ಭಾಗ್ಯ. ಎಂತ ಮಾತನ್ನು ಹೇಳಿದ್ರಿ ನೀವು ರೀ? ಹೆಣ್ಣಿನ ಬಗ್ಗೆ ಎಷ್ಟೊಂದು ಭಾವುಕರಾದ ಮಾತುಗಳನ್ನು ಮಾತನಾಡ್ತಾ ಇದ್ದೀರಾ ನೀವು. ನಿಮ್ಮ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಗ್ತಾ ಇದ್ದೀರಿ, ಸಂತೋಷವಾಗ್ತಾ ಇದೆ. ಅಷ್ಟೇ ಅಲ್ಲ, ಹೊಲದಲ್ಲಿ ಕೆಲಸ ಎಲ್ಲ ಹೇಗೆ ನಡೆದಿದೆ? ಏನು ಹೇಳಲಿ ಪಾರ್ವತಿ, ನೀರಿಗಾಗಿ ಕಾದು ಬಾಯಾರಿದ ಭೂಮಿ, ಒಣಗುವ ಅಂಚಿನಲ್ಲಿ ನಿಂತ ಬೆಳೆಗಳು, ಮುಗಿಲು ನೋಡುತ್ತಾ ನಿಂತ ರೈತ, ಬರುವ ಮಳೆ ಬಾರದಿದ್ದಾಗ ಮುಗಿಲು ನೋಡಿ ನೋಡಿ ಕತ್ತು ನೋವುತ್ತಿದೆ ಪಾರ್ವತಿ. ಸುಡುವ ಬಿಸಿಲಿಗೆ ಬಾಡುವ ಬೆಳೆ ನೋಡಿ ಕರಳು ಕಿತ್ತು ಬರುತ್ತೆ ಪಾರ್ವತಿ. ರೈತರ ಗೋಳು ಕೇಳುವರ್ಯಾರು? ರೀ, ನಾನು ಈಗ ಹೇಳ್ತೀನಿ ಅಂತ ನನ್ನ ಮಾತನ್ನು ನೀವು ತಪ್ಪಾಗಿ ತಿಳಿದುಕೊಳ್ಳಬೇಡಿ. ಈ ಸಲ ನಾವು ಎಲ್ಲಿಯಾದರೂ ಸಾಲ ಸೂಲವನ್ನು ಮಾಡಿ ನಮ್ಮ ಹೊಲದಲ್ಲಿ ಒಂದು ಬೋರ್ವೆಲ್ ಹಾಕ್ಸೋಣ. ನೀನು ಹೇಳುವುದು ಸರಿ ಇದೆ ಪಾರ್ವತಿ, ಆದರೆ ಅಂತ ಹೇಳಿ ಆ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ್ರಲ್ಲ, ಏನಾಯ್ತು ರೀ?
ದುಡ್ಡಿನ ವಿಷಯ ಅಲ್ಲವೇ, ವಿಚಾರ ಮಾಡಲೇಬೇಕು. ವಿಚಾರ ಮಾಡುತ್ತೇನೆ ಅಂತ ನೀವು ನನಗೆ ಹೇಳಬೇಡಿ, ಪ್ರಯತ್ನ ಪಡೋಣ. ಪ್ರತಿಫಲ ದೇವರು ನಮಗೆ ಕೊಟ್ಟೇ ಕೊಡ್ತಾನೆ. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ಒಳಗಡೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವರಂತೆ ಬನ್ನಿ ಸರ್. ವಿಶ್ರಾಂತಿ ಅದು ಹಾಗೆ ಸುಮ್ಮನೆ ಸಿಗುತ್ತಾ? ಕೋಗಿಲೆಯ ಕಂಠದಂತಿರುವ ನಿನ್ನ ಧ್ವನಿಯಿಂದ ಅರಿಯಲಿ ಒಂದು ಗಾಣಸಿದೆ. ಆಯ್ತು ರೀ, ನಿಮ್ಮ ಮಾತನ್ನು ಮೀರುವುದುಂಟೆ. ನಿಮ್ಮ ಸಂತೋಷವೇ ನನ್ನ ಸಂತೋಷ. ಬನ್ನಿ ಹಾಡೋಣ. ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು ಕಾದುಕೆ ನೀ ಬಾರ ನನ್ನ ಸನಿಹಕ್ಕೆ ಸಿಹಿ ಮುದ್ದಿನ ಕಾಲಿಗೆ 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 ಬಾರ ನನ್ನ ಸನಿಹಕ್ಕೆ ಚಿನ್ನ, ಏ ಚಿನ್ನ, ಒಂದು ಸಿಹಿ ಮುತ್ತು ಕೊಡುವೆಯಾ? Hi, sweetie. I love you. ಎಂದೋ ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದೋ ನಿನ್ನ ಸೇರಿದ ಹಾಗೆ ಎಂದೋ ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದೋ ನಿನ್ನ ಸೇರಿದ ಹಾಗೆ ಅಂತರಾಳದಲ್ಲಿ ಎಂದು ನೂರು ನೆನಪು ನನಗೆ ಇದು ಆತರು ಕಾತರು ಏನು ಹೀಗೊತ್ತಾಗಿದೆ
ನಾನು ಬೇಗನೆ ಹೋಗಿ ನನ್ನ ಮೈದುನ ಬರುವ ಹೊತ್ತಾಯಿತು. ಅದು ಅಲ್ಲದೆ ನನ್ನ ಮಗ ಕುಮಾರ ಸಹಿತ ಬರ್ತಾನೆ. ಒಳಗಡೆ ಅವರಿಗೆ ಊಟಕ್ಕೆ ಅಡಿಗೆ ಮಾಡ್ತೇನೆ. ಹೇ ದೇವ, ಏನು ನಿನ್ನ ವಿಚಿತ್ರ ಲೀಲೆ! ಬಡತನ ಬಡತನ ಬಡತನವೆಂಬ ಬರಸಿಲು ಬಂದು ಬಡಿಯುತ್ತಲ್ಲ ಈ ನನ್ನ ಬಾಳಿಗೆ. ಚಿಕ್ಕಂದಿನಿಂದಲೂ ತಂದೆ ತಾಯಿಯನ್ನು ಕಳೆದುಕೊಂಡು ಎನಿಸಲಾರದ ಕಷ್ಟದ ದಿನಗಳು. ವಿಧಿ ಆಡುವ ನಾಟಕಕ್ಕೆ ಕೊನೆಯೇ ಇಲ್ಲವೇ? ಅಂದು ಮಹಾತ್ಮ ಗಾಂಧೀಜಿಯವರ ಕಂಡ ಕನಸು ರಾಮರಾಜ್ಯವಾಗುವುದು ಯಾವಾಗ? ಸತ್ಯ ಹರಿಚಂದ್ರನಂತೆ ಸೋಗು ಹಾಕಿ ದುಷ್ಟ ಕಳ್ಳರು ತುಂಬಿರುವ ಈ ಸಮಾಜದಲ್ಲಿ ನಿತ್ಯ ನಡೆಯುವ ನ್ಯಾಯಗಳನ್ನು ತಡೆಯುವರಾರು? ಲಂಚ ಸಾಮ್ರಾಜ್ಯದ ಅಡ್ಡದಾರಿ ಹಿಡಿದು ಶ್ರೀಮಂತರಾದವರು ಶ್ರೀಮಂತರಾಗುತ್ತಲೇ ಇದ್ದಾರೆ, ಬಡವರಾದವರು ಮತ್ತಷ್ಟು ಬಡವರಾಗುತ್ತಲೇ ಇದ್ದಾರೆ. ಮನೆಗೆ ಹಿರಿಯನ್ನಲಾಗಿ ನಾನು ಓದಬೇಕು, ಓದಿ ಬೆಳೆಬೇಕು ಅನ್ನುವ ತಮ್ಮಂದಿರು ಅವರು ಕಾಲೇಜಿನ ಫೀಸು ಕೊಡಲು ಆಗುತ್ತಿಲ್ಲವಲ್ಲ ನನ್ನಿಂದ. ಒಂದು ಅಮ್ಮ ಸಾಯುವಾಗ ನನ್ನ ಹತ್ತಿರ ಕರೆದು ತೆಗೆದುಕೊಂಡ ಭಾಷೆ, ಮಗು ಶಿವಪ್ಪ, ಮನೆಗೆ ಹಿರಿಯನ್ನಾಗಿ ನಿನ್ನ ತಮ್ಮಂದಿರು ಚಿಕ್ಕವರು, ಅವರಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನಾಗಿ ಸಾಕಿ ಸಲುವ ಭಾರ ನಿನ್ನದು ಮಗು ಎಂದು ಪ್ರಾಣ ಬಿಟ್ಟಗಳಿಗೆ ನನ್ನ ನಿತ್ಯವೂ ಕಾಡುತ್ತಿದೆ. ಎಲ್ಲಿ ಹೋಗಲಿ, ಏನು ಮಾಡಲಿ, ಯಾರಲ್ಲಿ ಸಾಲ ಕೇಳಲಿ? ಅಣ್ಣ ಅತ್ತಿಗೆ ಬನ್ನಿ ತಮ್ಮಂದಿರ, ಕಾಲೇಜಿನಿಂದ ಈಗ ಬಂದ್ರ? ಹೌದಣ್ಣ, ಈಗ ಬಂದೆವು. ಪಾರ್ವತಿ ಪಾರ್ವತಿ ರೀ ಬಂದಿರಿ. ವೀರಭದ್ರ, ಏನಪ್ಪ ಇದೆಯಲ್ಲ? ಆಕಾಶ ಯಾವ ಆಟದಲ್ಲಿ ಗೆದ್ದು ಈ ಕಪ್ಪನ್ನು ತಂದಿದ್ದಾನೆ? ಅತ್ತಿಗೆ, ಈ ನಾಡಿನ ಬಾಕ್ಸಿಂಗ್ ನಲ್ಲಿ ನಾನೇ ಫಸ್ಟ್ ಮೈ ಇದ್ದೇನೆ. ಸಂತೋಷವಾಯಿತೇನ ಅತ್ತಿಗೆ? ನೋಡಪ್ಪ, ಸಂತೋಷವಾಯಿತು. ಅದು ಅಲ್ಲದೆ ನಾವು ಹಿಂದಿನ ಕಾಲದಲ್ಲಿ ಅದೇನೋ ಖೋ ಆಟ ಅದು ಇದು ಏನೇನೋ ಆಡ್ತಾ ಇದ್ರು. ಆದ್ರೆ ಈಗ ನೀನು ಬಾಕ್ಸಿಂಗ್ ಓದು ಅಂತ ಹೇಳ್ತಾ ಇದ್ದಿಲ್ಲ, ನನಗೊಂದು ಗೊತ್ತಾಗ್ತಾ ಇಲ್ಲ ಮೈದು. ಯಾಕತ್ತಿಗೆ? ಬಾಕ್ಸಿಂಗ್ ಅಂದರೆ ಗೊತ್ತಿಲ್ಲವೇ? ಕನ್ನಡಿಗರ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ತಾಯಿಗೆ ತಕ್ಕ ಮಗ ಸಿನಿಮಾ ನೋಡಿಲ್ಲವೇನತ್ತಿಗೆ? ಹಾ ಗೊತ್ತಪ್ಪ, ಡಾಕ್ಟರ್ ರಾಜ್ಕುಮಾರ್ ಹೊಡೆದಾಟ ಬಡದಾಟ. ಅಯ್ಯೋ, ಇದನ್ನೆಲ್ಲ ನೋಡಿದ್ರೆ ನನಗೇಕೋ ಭಯವಾಗ್ತಾ ಇದೆ ಮೈದುನ. ಅದಕ್ಕೇಕೆ ಭಯ ಪಡುತ್ತೀರಾ ಅತ್ತಿಗೆ? ದೇವರಂತ ಅಣ್ಣನ ಶ್ರಮ, ಪ್ರೀತಿಯ ಅತ್ತಿಗೆ ಕೈ ತುತ್ತಿನ ಶಕ್ತಿಯಿಂದ ಈ ನಾಡನ್ನಷ್ಟೇ ಅಲ್ಲ ಅತ್ತಿಗೆ, ಈ ದೇಶವನ್ನೇ ಗೆಲ್ಲುವ ತಾಕತ್ತಿ ನಿನ್ನ ಮೈದುನನಿಗಿದೆ. ಅದಕ್ಕೇಕೆ ಹೆದರುತ್ತೀಯ ಅತ್ತಿಗೆ? ಆಕಾಶ, ನೀನು ಯಾವ ಆಟದಲ್ಲಿ ಗೆದ್ದು ಬಹುಮಾನ ತಂದಿದ್ಯಪ್ಪ? ಅತ್ತಿಗೆ, ವೀರಭದ್ರ ಅನಂತರ ಬಾಕ್ಸಿಂಗ್ ನನಗೆ ಬರಲ್ಲ. ನಮ್ಮ ಕಾಲೇಜಿನ ಕ್ವಿಜ್ ಕಾಂಪಿಟಿಷನ್ ಅಲ್ಲಿ ಪ್ರಥಮ ಸ್ಥಾನ ಬಂದಿದ್ದೇನೆ. ಯಾಕಣ್ಣ ಮೌನವಾಗಿ ನಿಂತಿದ್ದೀಯಾ? ನಾವು ಆಟದಲ್ಲಿ ಗೆದ್ದು ಬಂದದ್ದು ನಿನಗೆ ಸಂತೋಷವಾಗಲಿಲ್ಲ ನನ್ನ? ಹಾಗೇಕೆ ಅಂತೀಯ ವೀರಭದ್ರ? ನನ್ನ ವಿಚಾರ ಅದಲ್ಲ, ನಿಮ್ಮನ್ನ ಸರಿಯಾಗಿ ನೋಡಿಕೊಳ್ಳಲು ಆಗುತ್ತಿಲ್ಲವಲ್ಲ ಎಂಬ ಚಿಂತೆ ನನ್ನ ಕಾಡುತ್ತಿದೆ. ಅಣ್ಣ ಯಾಕಣ್ಣ ಹಿಂಗಂತೀಯ? ಅಣ್ಣ, ನಮ್ಮಿಬ್ಬರ ಬಗ್ಗೆ ನೀನು ಇಷ್ಟೊಂದು ಚಿಂತೆ ಮಾಡುತ್ತೀಯ ಅಂದರೆ ನಮಗೆ ಓದುವುದೇ ಬೇಡ. ನಾವು ನಿಮ್ಮ ಜೊತೆ ಹೊಲಕ್ಕೆ ಬರುತ್ತೇವೆ. ಮೈದುನ, ಸಾಕು ಸುಮ್ಮನಿರಪ್ಪ. ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀಯಾ ನೀನು? ನಿಮ್ಮಣ್ಣನವರ ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ನೀವು ಚೆನ್ನಾಗಿ ಓದಬೇಕು, ದೊಡ್ಡ ನೌಕರಿಯನ್ನು ತೆಗೆದುಕೊಳ್ಳಬೇಕಂತ ಕನಸನ್ನೇ ಕಂಡಿದ್ದಾರೆ. ನೋಡಪ್ಪ, ನೀನು ದೊಡ್ಡ ಆಫೀಸರ್ನಾಗಬೇಕೆನ್ನೋದೇ ನಮ್ಮೆಲ್ಲರ ಆಸೆ ಮೈದುನ, ಆಸೆ. ಖಂಡಿತ ಓದುತ್ತೇವೆ ಅತ್ತಿಗೆ. ಅಣ್ಣ ಆಶೀರ್ವದಿಸಿ. ಆಯ್ತು ಅತ್ತಿಗೆ. ಎದ್ದೇಳಿ ತಮ್ಮಂದಿರ, ಎದ್ದೇಳಿ. ನಿಮ್ಮ ಸಂತೋಷವೇ ನಮ್ಮ ಸಂತೋಷ. ನನ್ನ ಜೀವ ಒತ್ತೆ ಇಟ್ಟಾದರೂ ನಿಮ್ಮನ್ನು ಓದಿಸ್ತೀನಿ. ಈ ಮನೆಗೆ ಮಕ್ಕಳಾಗದಿದ್ದರೂ ಪರವಾಗಿಲ್ಲ, ಇಡೀ ನಾಡಿಗೆ ಮಕ್ಕಳಾಗಿ ನಾಡಿಗೇನೆ ಕೀರ್ತಿ ತನ್ನಿ. ಆಯ್ತಣ್ಣ, ನಿನ್ನ ಆಸೆಯಂತೆ ನಡೆಯುತ್ತೇವೆ. ನಿಮ್ಮ ಸಂತೋಷಕ್ಕೆ ಯಾವತ್ತೂ ಅಡ್ಡಿ ಬರುವುದಿಲ್ಲ. ಆಯ್ತು ಅತ್ತಿಗೆ, ಈ ಸಂತೋಷದಲ್ಲಿ ಹಾಡಿನಲ್ಲಿ ಆಯ್ತಪ್ಪ, ನಿಮ್ಮೆಲ್ಲರ ಸಂತೋಷವೇ ನನ್ನ ಸಂತೋಷ. ಬನ್ನಿ ಹಾಡು. ನಮ್ಮ ಮಡಿಯಲ್ಲಿ ನಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ವಿನಾಶವಿಗೋಡಿದು ಪ್ರೀತಿಯ ಪರಿಮಾಣ, ಪ್ರೀತಿಯ ಯಜಮಾನ. ನಿನಗೋ ಚೈತ್ರವೇ,
ನೀನು ಯಜಮಾನ ನಮ್ಮ ಮನೆಗೆ ಬೆದರದು ನಿನಗೂ ಚೈತ್ರವೇ ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಭಾಷೆ ಕೇಳಿದೆ ಕಣ್ಣಿನಂತ ಅಣ್ಣನು ತಾಯಿಗಾಗಲೇ ಆದ ಚಿಲುಕುಲಿ ಹೊತ್ತಿಗಳ ಪ್ರೀತಿಯ ಭಾಷೆ ಕೇಳಿದೆ ಕಣ್ಣಿನಂತ ಅಣ್ಣನು ತಾಯಿಗಾಗಲೇ ನೋಡಿದೆ ಚಿಲುಬೇನೆ ಬೇರೆದರೆ ನಗುವಿನ ಒಲವೇ ತುಂಬಿದೆ ಹಾರಾಡೋ ಮನಸ್ಸಿಗೆ ಆಕಾಶದ ನೀನಾದೆ ಈ ಕಲ್ಲುಗಳೇ ತಡೆಯಾಗಲಿ ಕಣ್ಣಿನ ಹಣೆಯಲ್ಲೇ ಬೆಳೆದ ಹೂಮಳೆ ನಮ್ಮ ಮನೆಯಲ್ಲಿ ದಿನಗೂ ನಿನಗೂ ಚೈತ್ರವೇ ಬೆಳಗಿನ ಈ ಪ್ರೀತಿ ಕರಗಲು ಸಾಧ್ಯವೇ ಅರುಳಿದರೆ ಹೂವಿಗೆ ಸಾವಿರ ವರ್ಷವೇ ನಮ್ಮ ಬಂದ ಸ್ವರ್ಗದ ನಾಚುವ ಹಾಗಿದೆ ಇಲ್ಲಿ ಮುಗ್ಗು ಅರುಳಿದರೆ ಹೂವಿಗೆ ಸಾವಿರ ವರ್ಷವೇ ಹನ್ನೆರಡು ಇರಬಹುದು ರೂಪಗಳಲ್ಲದೆ ಅಲ್ಲದೆ ರೂಪಗಳು ಎರಡೆರಡು ಹೃದಯವಲ್ಲದೆ ಅಲ್ಲದೆ ಈ ಜೀವನ ಸಂಜೀವನ ಕಣ್ಣಿನ ಹಣೆಯಲ್ಲೇ ಹೃದಯದ ಹೂಮಳೆ ನಡೆಯಪ್ಪ ನೀವು ಬರ್ತೀರ ಅಂತ ನಿಮಗೋಸ್ಕರ ಒಳಗಡೆ ಗೋಧಿ ಹುಗ್ಗಿ ಅನ್ನ ಸಾರು ಬದ್ನಿಕಾಯಿ ಪಲ್ಯವು ಎಲ್ಲ ಮಾಡಿಟ್ಟಿದ್ದೆ ನಡೀರಪ್ಪ ಹೊಟ್ಟೆ ತುಂಬ ಊಟ ಮಾಡಕಂತ ಬರ್ರಿ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ ಕೈಗೊಂಡ ಹಳ್ಳಿ ಬರಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡತೀನಿ ಅಳಗಾಲತ್ತದಾಡ್ರಿ ಬಾಳ ಚಂದನ ಜೀವನ ಮಾಡತೀನಿ ಅಳಗಾಲತ್ತದಾಡ್ರಿ ಎಲ್ಲ ಮರೆತುನ ಮರೆತಲ್ಲ ಇರತುನ ಎಲ್ಲ ಮರೆತುನ ಮರೆತಲ್ಲ ಇರತುನ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ ಕಣಮಂಡ ಹಳ್ಳಿ ಬರಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡತೀನಿ ಅಳಗಾಲ ಹತ್ತದಾಡ್ರಿ ಬಾಳ ಚಂದನ ಜೀವನ ಮಾಡತೀನಿ ಅಳಗಾಲ ಹತ್ತದಾಡ್ರಿ ಮಾಡಲ್ಲ ಮಾಡಿ ಕಲ್ಲ ಚಿಲ್ಲ ಆಗಲ್ಲ ಬಾರೇ ಬಾರೇ ಇನ್ನೆಲ್ಲ ಎತ್ತು ಬಾರೇ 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 ಇನ್ನೆಲ್ಲ ಎತ್ತು ಬಾರೇ ಹತವಾರಿ ಗತ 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 ಸರ್ಪ ಹತವಾರಿ ಗತ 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 ಸರ್ಪ
ದಿನಾಚರಣೆ. ಈ ನಾಗೇಂದ್ರರ ಕಣ್ಣಿಗೆ ಹಬ್ಬವೋ ಹಬ್ಬ. ಎಲ್ಲಿ ಬೇಕೆಂದರಲ್ಲಿ ಬೆಳ್ಳಕ್ಕಿಯಂತೆ ಕಂಗೊಳಿಸುವ ಕೆಂದುಟಿಯ ಚಂದುಳ ಚೆಲುವೆ, ಆ ಚಂದುಳ ಚೆಲುವೆಯರ ಕನಸಿನ ರಾಜನಾಗಿ ಮೆರೆಯುವುದೇ ಈ ನಾಗರಾಜನ ಗುರಿ. ಈ ಊರಿನಲ್ಲಿ ಪುಂಡನು ನಾನೇ, ಪುಡಾರಿಯು ನಾನೇ, ಈ ನಾಡಿಗೆ ನಾನೇ ಶ್ರೀಮಂತನೆಂದು ಮೆರೆಯುತ್ತಿರುವ ಕಾಳಿಂಗರಾವ್, ನಿನ್ನ ಮುದ್ದಿನ ತಂಗಿ ಕಲ್ಪನಾ ಕಲ್ಪನೆಗೂ ಮೀರಿದ ಸುರಸುಂದರಿ ನೀನು. ದಿಟ್ಟ ಶಿಲ್ಪದಂತಿರುವ ಕಲ್ಪನಾ, ನೀನು ನನ್ನ ಬಲೆಗೆ ಬೀಳಲೇಬೇಕು. ನಾನು ಪ್ರೀತಿಯಿಂದ ಕರೆದಾಗ ಬರುವ ಹೆಣ್ಣುಗಳಿಗೆ ಕಾಮರಾಜ, ಗಾಡಿ ಕೂಗಿ ಕರೆದವರು ಬರಲಾರದ ಹೆಣ್ಣುಗಳಿಗೆ ಅವರ ಕನಸುಗಳನ್ನೇ ಹಾಳು ಮಾಡುವುದೇ ಈ ನಾಗರಾಜ. ಪ್ರೀತಿಗೆ ನನ್ನ ಇನ್ನೊಂದು ಹೆಸರೇ ರಸಿಕರ ರಾಜ. ಕೆರಳಿ ನಿಂತರೆ ಎತ್ತಿದ ನಾಗರಾಜ. ನಾ